कोरोना आतंकद नडुवेयू अरमने नगरी मैसूरिनल्लि मागी उत्सव आचरिसलागिदे। अरमने मुंभाग फलपुष्प प्रदर्शन एर्पडिसलागिद्दु उत्सव के जिला उस्तुवारी सचिव एसटी सोमशेखर चालने नीडिदरु। इन्नु फलपुष्प प्रदर्शन के 8 लक्ष हूगळ बळके माडलागित्तु। जोतेगे तोटगारिका इलाखे ओट्टु 35,000 हू कुंटलन बळके माडितु। इन्नु फलपुष्प प्रदर्शनदल्लि काशी विश्वनाथ मादरि दसरा गोपाल स्वामी आने दसरा वेळे गंडु मरिगे जन्म नीडिद लक्ष्मी आने पुनीत राजकुमार ಕಂಬಳ ಯುದ್ಧ ಸ್ಮಾರಕ ಜ್ಯೋತಿ ಸೇರಿ 15ಕ್ಕೂ ಹೆಚ್ಚು ಮಾದರಿಯ ಜನರ ಒಂದು ಗಮನ ಸೆಳೆದಿದೆ। ಈ ಬಗ್ಗೆ ನಮ್ಮ ಪ್ರತಿನಿಧಿ ಪುನೀತ್ ಹೊಸಮಾರ್ನಲ್ಲಿ ನಡೆಸಿರುವಂತಹ ಪ್ರತ್ಯಕ್ಷ ವರದಿ ಇಲ್ಲಿ ನೋಡಿ। ಸಾಂಸ್ಕೃತಿಕ ನಗರಿ ಮೈಸೂರಿನ ಪ್ರವಾಸಿ ತಾಣಗಳಲ್ಲಿ ಪ್ರವಾಸಿಗರು ತುಂಬಿ ತುಳುಕ್ತಾ ಇದ್ದಾರೆ। ವರ್ಷಾಂತ್ಯ ಜೊತೆಗೆ ಹೊಸ ವರ್ಷಾಚರಣೆ ಜೊತೆಗೆ ಕ್ರಿಸ್ಮಸ್ ಸಂಭ್ರಮದಲ್ಲಿ ಇರತಕ್ಕಂತ ಜನ ಇದೀಗ ಮೈಸೂರಿನ ಪ್ರವಾಸಿ ತಾಣಗಳಿಗೆ ಲಗ್ಗೆ ಹೇಳ್ತಾ ಇದ್ದಾರೆ। ದೃಶ್ಯದಲ್ಲಿ ಕೂಡ ಕಾಣಬಹುದು, ಬಹಳ ಪ್ರಮುಖವಾಗಿ ಮೈಸೂರಿನ ಅಂಬಾವಿಲಾಸ ಅರಮನೆಯನ್ನ ಕಣ್ತುಂಬಿಕೊಳ್ಳಕ್ಕೆ ಬರ್ತಾ ಇರತಕ್ಕಂತ ಪ್ರವಾಸಿಗರಿಗಾಗಿ ಮೈಸೂರಿನ ಅಂಬಾವಿಲಾಸ ಅರಮನೆಯ ಮುಂಭಾಗದಲ್ಲಿ ಮಾಗಿ ಉತ್ಸವವನ್ನ ತಯಾರು ಮಾಡಲಾಗಿದೆ। ಅಂದ್ರೆ ಮಾಗಿ ಉತ್ಸವ ಪ್ರತಿ ವರ್ಷದಂತೆ ನಡೆಯತಾ ಇತ್ತು, ಆದರೆ ಕಳೆದ 2 ವರ್ಷಗಳ ಕಾಲ ಕೊರೋನಾದಿಂದಾಗಿ ನಡೆದಿರಲಿಲ್ಲ। ಆದರೆ ಈ ಬಾರಿಯೂ ಕೂಡ ಒಂದು ಮಾಗಿ ಉತ್ಸವವನ್ನ ಆಯೋಜನೆ ಮಾಡಲಾಗಿದೆ। ಈಗಾಗಲೇ ಅದನ್ನ ಉದ್ಘಾಟನೆ ಮಾಡತಕ್ಕಂತ ಕೆಲಸವನ್ನು ಕೂಡ ಮಾಡಲಾಗಿದೆ। ಇನ್ನ ಮಾಗಿ ಉತ್ಸವದಲ್ಲಿ ಪ್ರಮುಖವಾಗಿ ಕಾಶಿ ವಿಶ್ವನಾಥ ದೇವಾಲಯದ ಒಂದು ಮಾದರಿ ಬರ್ತಾ ಇರುವಂತ ಪ್ರವಾಸಿಗರನ್ನ ಸೆಳೆತಾ ಇರತಕ್ಕಂತದ್ದು। ಹೀಗಾಗಿ ಪ್ರಮುಖವಾಗಿ ನಾವು ದೃಶ್ಯದಲ್ಲಿ ಕೂಡ ಕಾಣಬಹುದು, ಮೈಸೂರಿನ ಅರಮನೆಯ ಆವರಣದಲ್ಲಿ ಈ ಒಂದು ಮಾಗಿ ಉತ್ಸವವನ್ನ ಆಯೋಜನೆ ಮಾಡಲಾಗಿದೆ। ಮಾಗಿ ಉತ್ಸವದಲ್ಲಿ ಸುಮಾರು 8 ಲಕ್ಷ ಹೂಗಳ ಬಳಕೆಯನ್ನು ಮಾಡಲಾಗಿರತಕ್ಕಂಥದ್ದು, ಜೊತೆಗೆ ಪ್ರಮುಖವಾಗಿ ಈ ಒಂದು ಮಾಗಿ ಉತ್ಸವದಲ್ಲಿ ಎಲ್ಲರನ್ನೂ ಕೂಡ ಸೆಳೆತಾ ಇರತಕ್ಕಂಥದ್ದು ಈ ಒಂದು ಫಲಪುಷ್ಪ ಪ್ರದರ್ಶನ ಏನು ಆಯೋಜನೆ ಮಾಡಲಾಗಿದೆ ಮಾಗಿ ಉತ್ಸವದಲ್ಲಿ। ಇದರಲ್ಲಿ 8 ಲಕ್ಷ ಹೂಗಳ ಒಂದು ಬಳಕೆಯನ್ನು ಮಾಡೋದ್ರ ಜೊತೆಗೆ 35,000 ಹೂಗಳ ಕುಂಡವನ್ನು ಕೂಡ ಬಳಸಲಾಗಿರತಕ್ಕಂಥದ್ದು, ಜೊತೆಗೆ ಈ ಒಂದು ಮಾಗಿ ಉತ್ಸವದಲ್ಲಿ ಏನು ಹಲವು ಮಾದರಿಗಳನ್ನು ಅಂದ್ರೆ ಪುನೀತ್ ರಾಜ್ಕುಮಾರ್ ಅವರ ಒಂದು ಭಾವಚಿತ್ರವನ್ನು ಒಳಗೊಂಡಂತಹ ಒಂದು ಮಾದರಿ ಇರಬಹುದು, ಜೊತೆಗೆ ಸ್ವತಂತ್ರ ಹೋರಾಟಗಾರರ ಒಂದು ಮಾದರಿಗಳಿರಬಹುದು, ಜೊತೆಗೆ ಯುದ್ಧ ಸ್ಮಾರಕ ಜ್ಯೋತಿ ಏನಿರುತ್ತೆ ಅದನ್ನು ಕೂಡ ಮಾಡುವಂತಹ ಒಂದು ಕೆಲಸವನ್ನು ಮಾಡಲಾಗಿದೆ। ಇನ್ನು ಪ್ರಮುಖವಾಗಿ ಈ ಒಂದು ಮಾಗಿ ಉತ್ಸವದಲ್ಲಿ ಏನು ಫಲಪುಷ್ಪ ಪ್ರದರ್ಶನ ಆಯೋಜನೆ ಮಾಡಲಾಗಿದೆ, ಈ ಒಂದು ಫಲಪುಷ್ಪ ಪ್ರದರ್ಶನವನ್ನ ಕಣ್ತುಂಬಿಕೊಳ್ತಾ ಇರತಕ್ಕಂತ ಪ್ರವಾಸಿಗರನ್ನ ನಾವು ಕಾಣಬಹುದು। ತಮ್ಮ ಮೊಬೈಲ್ಗಳಲ್ಲಿ ಆ ಒಂದು ಕಾಶಿ ವಿಶ್ವನಾಥ ದೇವಾಲಯವನ್ನ ಆ ಒಂದು ಫಲಪುಷ್ಪ ಪ್ರದರ್ಶನದಲ್ಲಿ ಮಾಡಲಾಗಿರತಕ್ಕಂತ ಒಂದು ದೇವಾಲಯವನ್ನ ಸೆರೆ ಹಿಡ್ಕೊಳ್ತಾ ಇರತಕ್ಕಂಥದನ್ನ ಗಮನಿಸಬಹುದು। ಮುಖ್ಯವಾಗಿ ನಾವು ಗಮನಿಸತಕ್ಕಂಥದ್ದು ಈಗಾಗಲೇ ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾ ಇರತಕ್ಕಂತ ಪ್ರವಾಸಿಗರನ್ನ ನಾವು ಗಮನಿಸಬಹುದು। ಶೈಕ್ಷಣಿಕ ವರ್ಷವಾಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಬರ್ತಕ್ಕಂಥದ್ದು ಇರಬಹುದು, ಇದೆಲ್ಲವೂ ಕೂಡ ಇದೆ। ಜೊತೆಗೆ ಈಗ ನಾವು ಗಮನಿಸತಕ್ಕಂಥದ್ದು ಏನಿದೆ, ಧ್ಯಾನ್ ಚಂದ್ ಅವರು ಏನಿದ್ದಾರೆ ಅವರ ಒಂದು ಭಾವಚಿತ್ರವನ್ನು ಒಳಗೊಂಡಂತಹ ಒಂದು ಪುಷ್ಪ ಪ್ರದರ್ಶನ ಇರಬಹುದು, ಜೊತೆಗೆ ಮತ್ತೊಂದು ಕಡೆ ರೈತ ಇರತಕ್ಕಂಥ ಒಂದು ಪುಷ್ಪ ಪ್ರದರ್ಶನ ಇರಬಹುದು, ಜೊತೆಗೆ ಮತ್ತೊಂದು ಕಡೆ ಇತ್ತೀಚೆಗಷ್ಟೇ ದಸರಾ ಆನೆ ಏನು ಸಾವಿಗೀಡಾಯಿತು, ದಸರಾ ಆನೆ ಸಾವಿಗೀಡಾದಂತಹ ಒಂದು ಸಂದರ್ಭದಲ್ಲಿ ಮುಖ್ಯವಾಗಿ ದಸರಾದಲ್ಲಿ ಭಾಗಿಯಾಗ್ತಿದ್ದಂತಹ ಒಂದು ಆನೆ ಇದು, ಇದು ಗೋಪಾಲಸ್ವಾಮಿ ಆನೆ, ಇತ್ತೀಚೆಗಷ್ಟೇ ಕಾಡಾನೆಗಳ ಒಂದು ಕಾಳಗದಲ್ಲಿ ಸಾವಿಗೀಡಾಗಿತ್ತು, ಅದರ ಒಂದು ಭಾವಚಿತ್ರವನ್ನ ಹಾಕೋದ್ರ ಜೊತೆಗೆ ಅದಕ್ಕೆ ಶ್ರದ್ಧಾಂಜಲಿಯನ್ನ ಅರ್ಪಿಸುವಂತಹ ಒಂದು ಕೆಲಸವನ್ನ ಈ ಒಂದು ಫಲಪುಷ್ಪ ಪ್ರದರ್ಶನದಲ್ಲಿ ಮಾಡಲಾಗಿರ್ತಕ್ಕಂಥದ್ದು। ಮತ್ತೊಂದು ಕಡೆ ಸಾವಿತ್ರಿ ಫುಲೆ ಅವರ ಒಂದು ಭಾವಚಿತ್ರ ಇರಬಹುದು, ಆ ಒಂದು ಫಲಪುಷ್ಪ ಪ್ರದರ್ಶನದಲ್ಲಿ ಆ ಒಂದು ಭಾವಚಿತ್ರವನ್ನು ಕೂಡ ಮಾಡಲಾಗಿರ್ತಕ್ಕಂಥದ್ದನ್ನ ನಾವು ಗಮನಿಸಬಹುದು। ಪ್ರಮುಖವಾಗಿ ಮೈಸೂರಿನ ಅಂಬಾವಿಲಾಸ ಅರಮನೆಯಲ್ಲಿ ಈ ಒಂದು ಫಲಪುಷ್ಪ ಪ್ರದರ್ಶನವನ್ನು ಆಯೋಜನೆ ಮಾಡೋದ್ರ ಜೊತೆಗೆ ಹೆಚ್ಚಿನದಾಗಿ ಪ್ರವಾಸಿಗರನ್ನ ಸೆಳೆಯುವಂತ ಒಂದು ಕೆಲಸವನ್ನು ಮಾಡಲಾಗಿದೆ। ಆದರೆ ಪ್ರಮುಖವಾದಂತಹ ಅಂಶ ಅಂತ ಹೇಳಿದ್ರೆ ಬರ್ತಾ ಇರತಕ್ಕಂತ ಪ್ರವಾಸಿಗರೇನಿದ್ದಾರೆ, ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾ ಇರತಕ್ಕಂಥ ಪ್ರವಾಸಿಗರು ಕೂಡ ಇಲ್ಲಿ ಕೋವಿಡ್ ಆತಂಕ ಶುರುವಾಗಿದೆ, ಇತ್ತೀಚೆಗಷ್ಟೇ ಕೋವಿಡ್ ಬರುತ್ತೆ ಅಂತ ಒಂದು ಮಾಹಿತಿ ಲಭ್ಯವಾಗಿರೋದ್ರ ಜೊತೆಗೆ ರಾಜ್ಯ ಸರ್ಕಾರವು ಕೂಡ ಈಗಾಗಲೇ ಮಾರ್ಗಸೂಚಿಗಳನ್ನ ಪಾಲನೆ ಮಾಡಬೇಕು ಅಂತ ಹೇಳಿ ಸಲಹೆ ಸೂಚನೆಗಳನ್ನ ಕೊಟ್ಟಿದೆ। ಆದ್ರೆ ಬಹಳಷ್ಟು ಮಂದಿ ಇಲ್ಲಿ ಯಾವುದೇ ಮಾಸ್ಕ್ಗಳನ್ನು ಧರಿಸ್ತಕ್ಕಂಥದ್ದು ಇರ್ಬೋದು, ಇದಾವುದನ್ನು ಕೂಡ ಮಾಡ್ತಾ ಇಲ್ಲ। ಆದ್ರೆ ಕೆಲವೇ ಕೆಲವು ಮಂದಿ ಮಾಸ್ಕ್ಗಳನ್ನು ಧರಿಸುವ ಮುಖಾಂತರ ಮುನ್ನೆಚ್ಚರಿಕೆಯನ್ನು ಕೂಡ ತೆಗೆದುಕೊಂಡಿದ್ದಾರೆ। ಈಗ ನಾನು ಒಂದಷ್ಟು ಪ್ರವಾಸಿಗರನ್ನ ಮಾತನಾಡಿಸುವಂತ ಪ್ರಯತ್ನವನ್ನು ಮಾಡ್ತೀನಿ। ಅಲ್ಲಿ ಬಂದಿರತಕ್ಕಂತ ಪ್ರವಾಸಿಗರು ಈ ಒಂದು ಅರಮನೆಯನ್ನು ಕಣ್ತುಂಬಿಕೊಳ್ಳಿದ್ದಾರೆ, ಹೆಂಗಿದೆ? ಸೂಪರ್ ಸೂಪರ್। ನೋಡಿದ್ರೀಗ ಇವಾಗ ಬೆಳಿಗ್ಗೆ ಏನೋ ಬಂದ್ವಿ ಝೂ ನೋಡ್ಕೊಂಡ್ವಿ, ಅದೇ ತರ ಇಲ್ಲಿ ಅರಮನೆ ನೋಡ್ಕೊಂಡು ಬಂದ್ವಿ, ಇನ್ ನೆಕ್ಸ್ಟ್ ಎಕ್ಸಿಬಿಷನ್ ಹೋಗ್ಬೇಕು। ಫಲ ಪ್ರದರ್ಶನ ತುಂಬಾ ಸೂಪರ್ ಆಗಿದೆ, ಫ್ರೀ ಆಗಿದೆ, ಎಲ್ಲರಿಗೂ ತುಂಬಾ ಉಪಯೋಗ ಆಗ್ತಾ ಇದೆ, ತುಂಬಾ ಚೆನ್ನಾಗಿದೆ। ಈ ಒಂದು ಮಾಗಿ ಉತ್ಸವದಲ್ಲಿ ನಿಮ್ಗೇನು ಇಷ್ಟ? ಎಲ್ಲ ಇಷ್ಟ ಆಯ್ತು, ತುಂಬಾ ಎಲ್ಲ ಇಷ್ಟ ಆಯ್ತು। ಸೊ ಈಗ ಮುಖ್ಯವಾಗಿ ನಾವು ನೋಡೋದು ಈಗ ಮತ್ತೆ ಕೊರೋನಾ ಬರುತ್ತೆ ಅನ್ನೋ ಆತಂಕ ಶುರುವಾಗಿದೆ, ಸೊ ಇಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಬಂದಿದ್ದಾರೆ, ಎಲ್ಲೂ ಕೂಡ ಮಾಸ್ಕ್ಗಳು ಧರಿಸ್ತಾ ಇಲ್ಲ, ಈಗ ಮತ್ತೆ ಶುರುವಾಗ್ತಾ ಇದೆ ಅನ್ನೋ ಆತಂಕ ಸರ್? ಅದು ಈಗ ಮತ್ತೆ ಎಲ್ಲ ಮಾಸ್ಕ್ ಹಾಕೊಂಡು ಓಡಾಡ್ಬೇಕು, ಅವ್ರವ್ರಿದ್ದು ಹೆಲ್ತ್ ನ ನೋಡ್ಕೊಳ್ಬೇಕು, ನೋಡ್ಕೊಳ್ಳೋ ಹಾಕೊಂಡು ಖಂಡಿತ ಓಡಾಡಲೇಬೇಕು, ಎಲ್ಲ ಸಹಕರಿಸಬೇಕು ಅಂತ ಕೇಳ್ಕೊತೀನಿ ಸರ್। ಹೇಗಿದೆ ಮೈಸೂರು ಈಗ, ಅಂದ್ರೆ ಈ ಒಂದು ವರ್ಷ ಅಂತ ಜೊತೆಗೆ ಹೊಸ ವರ್ಷ ಬರ್ತಾ ಇದೆ, ಈ ಒಂದು ಸಂದರ್ಭ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ। ಇದು ಮೈಸೂರಿನ ಒಂದು
ಪ್ರವಾಸಿ ತಾಣಗಳನ್ನು ಕಣ್ತುಂಬಿಕೊಳ್ಳಿಕ್ಕೆ ಬಂದಿರತಕ್ಕಂತ ಪ್ರವಾಸಿಗರ ಮಾತು ಏನಾದರೂ ಕೂಡ ಈ ಒಂದು ಮೈಸೂರನ್ನು ಕಣ್ತುಂಬಿಕೊಳ್ಳತಕ್ಕಂತ ಜನ ಏರಿದ್ದಾರೆ ಇವರು ಕೋವಿಡ್ ಮಾರ್ಗಸೂಚಿಗಳನ್ನು ಪಾಲನೆ ಮಾಡುವ ಮುಖಾಂತರ ಎಚ್ಚರಿಕೆಯನ್ನು ವಹಿಸಿದಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಎದುರಾಗುವುದಿಲ್ಲ ಪ್ರಮುಖವಾದಂತಹ ಅಂಶ ಅಂತ ಹೇಳಿದರೆ ಈ ಒಂದು ಸಂದರ್ಭದಲ್ಲಿ ಹೊಸ ವರ್ಷಾಚರಣೆಯ ಸಂದರ್ಭದಲ್ಲಿ ಮೈಸೂರಿನ ಅಂಬಾವಿಲಾಸ ಅರಮನೆಯ ಆವರಣದಲ್ಲಿ ಮಾಗಿ ಉತ್ಸವ ಎಲ್ಲರ ಗಮನ ಸೆಳೆದಿದೆ ಕ್ಯಾಮರಾ ಪರ್ಸನ್ ಕಾರ್ತಿಕ್ ಜೊತೆ ಪುನೀತ್ ಟಿವಿ 5 ಮೈಸೂರು